ಮೇಕೆ ಸಾಕಾಣಿಕೆ ಇತ್ತೀಚಿನ ದಿನಗಳಲ್ಲಿ ಒಂದು ಉದ್ಯಮವಾಗಿ ಬೆಳೆಯುತ್ತಿದೆ. ಸಾಂಪ್ರದಾಯಿಕವಾಗಿ ಬಯಲಲ್ಲಿ ಮೇಯಿಸುವ ಬದಲಾಗಿ ಒಂದೆಡೆ ಸಾಕಿ ಬೆಳೆಸುವ ಪದ್ಧತಿ ಹೆಚ್ಚು ಪ್ರಚಲಿತವಾಗಿರುತ್ತದೆ. ಆದರೆ ಶೆಡ್ ನಿರ್ಮಾಣಕ್ಕೆ ಸಾವಿರಾರು ರೂಪಾಯಿ ಖರ್ಚು ಬರಲಿದ್ದು, ಅನೇಕರು ಮೇಕೆ ಸಾಕಾಣಿಕೆ ಆಸೆ ಇದ್ದರೂ ಕೈಕಟ್ಟಿ ಕೂರಬೇಕಾದ ಪರಿಸ್ಥಿತಿ ಇದೆ. ಆದರೆ ಇಂತಹ ಜನರ ನೆರವಿಗೆ ಸರ್ಕಾರ ಈಗ ಮುಂದಾಗಿದೆ. ಗ್ರಾಮೀಣ ಜನರ ಆರ್ಥಿಕ ಬಲವರ್ಧನೆಯ ಉದ್ದೇಶವನ್ನಿಟ್ಟುಕೊಂಡಿರುವ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಮೇಕೆ ಶೆಡ್ ನಿರ್ಮಾಣಕ್ಕೆ ಆರ್ಥಿಕ ನೆರವು ನೀಡುತ್ತಿದೆ. ಹೌದು, ಮೇಕೆ ಶೆಡ್ ನಿರ್ಮಾಣ ಮಾಡಲು ಬಯಸುವವರಿಗೆ ಸರ್ಕಾರದಿಂದ ಸುವರ್ಣ ಅವಕಾಶವಿದೆ. ಹಿಂದೆ ಇದೇ ಉದ್ಯೋಗ ಖಾತ್ರಿ ಯೋಜನೆಯಿಂದ ಶೆಡ್ ನಿರ್ಮಾಣಕ್ಕೆ ಕೇವಲ 90,000 ರು ನೀಡಲಾಗುತ್ತಿತ್ತು. ಇದರಿಂದ ಆಧುನಿಕ ಶೆಡ್ ನಿರ್ಮಾಣ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಆದರೆ ಈಗ ಮೇಕೆ ಶೆಡ್ ನಿರ್ಮಾಣಕ್ಕೆ ಯೋಜನೆಯಿಂದ 68,000 ಆರ್ಥಿಕ ನೆರವು ನೀಡಲಾಗುತ್ತಿದೆ. ಮೇಕೆ ಶೆಡ್ ನಿರ್ಮಾಣ ಮಾಡುವ ವಿಧಾನವನ್ನ ಈ ಚಿತ್ರದ ಮೂಲಕ ಈಗ ನಾವು ತಿಳಿಯೋಣ. ಆಡು ಸಾಗಾಣಿಕೆ ಶೆಡ್ ನಿರ್ಮಾಣ ಮಾಡಲು 4 ಕಾಲಂಗಳಿಗೆ 60 ಸೆಂಟಿಮೀಟರ್ ಅಗಲ, 60 ಸೆಂಟಿಮೀಟರ್ ಆಳ ಮತ್ತು 1 ಮೀಟರ್ ಆಳಕ್ಕೆ ಗುಂಡಿಯನ್ನ ತೆಗೆಯುವುದು. ಗುಂಡಿಯ ಕೆಳಭಾಗದಲ್ಲಿ 10 ಸೆಂಟಿಮೀಟರ್ ಪಿಸಿಸಿ ಅನ್ನು ಅಳವಡಿಸುವುದು. 4 ಕಾಲಂಗಳಿಗೆ 60 ಸೆಂಟಿಮೀಟರ್ ಅಗಲ, 60 ಸೆಂಟಿಮೀಟರ್ ಆಳ ಮತ್ತು 45 ಸೆಂಟಿಮೀಟರ್ ಉದ್ದಕ್ಕೆ ಅಡಿಪಾಯವನ್ನ SSM ನಿಂದ ನಿರ್ಮಿಸುವುದು. ತಳಪಾಯದ ಮೇಲೆ 45 ಮೀಟರ್ ಅಗಲ, 45 ಮೀಟರ್ ಆಳ ಮತ್ತು 45 ಸೆಂಟಿಮೀಟರ್ ಉದ್ದಕ್ಕೆ ಬೇಸ್ಮೆಂಟ್ ಅನ್ನು SSM ನಿಂದ ನಿರ್ಮಿಸುವುದು. ಸಾಲಿಡ್ ಕಾಂಕ್ರೀಟ್ ಬ್ಲಾಕ್ ಅನ್ನು ಉಪಯೋಗಿಸಿಕೊಂಡು 4 ಕಾಲಂಗಳನ್ನು 45 ಸೆಂಟಿಮೀಟರ್ ಉದ್ದಕ್ಕೆ ನಿರ್ಮಿಸುವುದು. MS ಟ್ಯೂಬುಲರ್ ಟ್ರಸ್ ಅನ್ನು ಕಾಲಂನ ಮೇಲೆ 2.80 ಮೀಟರ್ ಉದ್ದಕ್ಕೆ ಮತ್ತು ಕಾಲಂನ ಸುತ್ತ ಅಳವಡಿಸಿಕೊಳ್ಳುವುದು. ಶೀಟನ್ನು MS ಟ್ಯೂಬುಲರ್ ಟ್ರಸ್ನ ಮೇಲೆ ಅಳವಡಿಸುವುದು. ಶೆಡ್ನ ಸುತ್ತಲೂ 2.0 ಮೀಟರ್ ಉದ್ದಕ್ಕೆ ಮೆಶ್ ಅನ್ನು ಅಳವಡಿಸಿಕೊಳ್ಳುವುದು. ಶೆಡ್ನ ನೆಲ ಹಾಸಿಗೆ ಮತ್ತು ರ್ಯಾಂಪ್ ನಿರ್ಮಿಸಲು ಪ್ಲೈವುಡ್ ಶೀಟನ್ನು ಅಳವಡಿಸಿಕೊಳ್ಳುವುದು. ಸ್ಥಳಕ್ಕೆ ಅನುಗುಣವಾಗಿ ಈ ಕೆಳಕಂಡ ಮಾರ್ಪಾಡುಗಳನ್ನು ಮಾಡಿಕೊಳ್ಳಬಹುದು. SSMನ ಬದಲಾಗಿ ಕಾಂಕ್ರೀಟ್ ಅನ್ನು ಉಪಯೋಗಿಸಿಕೊಳ್ಳಬಹುದು. ಮೇಲ್ಛಾವಣಿ ನಿರ್ಮಿಸಲು ಮತ್ತು ನೆಲ ಹಾಸಿಗೆ ಸಾಮಗ್ರಿಯನ್ನು ಸ್ಥಳದ ಮತ್ತು ಕಾಮಗಾರಿಯ ಅನುಗುಣವಾಗಿ ನಿರ್ಧರಿಸಿಕೊಳ್ಳಬಹುದು. ಈ ಕಾಮಗಾರಿಗೆ ಅಂದಾಜು ಮೊತ್ತವು 68,000 ಆಗಿರುತ್ತದೆ. ಇದರಲ್ಲಿ ಕೂಲಿ ಮೊತ್ತವಾದ 1,613 ಮತ್ತೆ ಸಾಮಗ್ರಿ ಮೊತ್ತವಾದ 66,387 ಫಲಾನುಭವಿಯಿಂದ ಪಡೆದು ಬಿಲ್ನ ಮೇರೆಗೆ ಪಾವತಿಸಲಾಗುವುದು. ಈಗಾಗಲೇ ರಾಜ್ಯದಲ್ಲಿ ಆಧುನಿಕ ಪದ್ಧತಿ ಮೂಲಕ ಮೇಕೆ ಸಾಕಾಣಿಕೆಯಿಂದ ಸಾವಿರಾರು ಜನರು ಉಜ್ವಲ ಭವಿಷ್ಯವನ್ನ ರೂಪಿಸಿಕೊಂಡಿದ್ದಾರೆ. ಸ್ವ ಉದ್ಯೋಗ ಮಾಡಬಯಸುವವರಿಗೆ ಮೇಕೆ ಸಾಕಾಣಿಕೆ ಅತ್ಯುತ್ತಮವಾದ ಆಯ್ಕೆಯಾಗಿದೆ. ನಿಮಗೂ ಮೇಕೆ ಸಾಗಾಣಿಕೆ ಶೆಡ್ ನಿರ್ಮಿಸಿಕೊಳ್ಳಲು ಆಸಕ್ತಿ ಇದ್ದರೆ ಕೂಡಲೇ ನಿಮ್ಮ ಸ್ಥಳೀಯ ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿ ಈ ಬಗ್ಗೆ ಮಾಹಿತಿ ಪಡೆದುಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಉದ್ಯೋಗ ಖಾತ್ರಿ ಯೋಜನೆಯ ಸಹಾಯವಾಣಿ 1800 4258666ಗೆ ಕರೆ ಮಾಡಿ.